ಇದನ್ನ ಇವರ ಮನೆ ಜಾಗಕ್ಕೆ ಮತ್ತು ಇವರ ಲೇಔಟ್ಗೆ ಒತ್ತುವರಿ ಮಾಡಿಕೊಂಡು ಸರ್ವೆ ನಂಬರ್ 63ರಲ್ಲಿ 30 ಸೆಂಟ್ಸ್, ಸರ್ವೆ ನಂಬರ್ 83ರಲ್ಲಿ 13 ಸೆಂಟ್ಸ್, ಸರ್ವೆ ನಂಬರ್ 69ರಲ್ಲಿ 13 ಸೆಂಟ್ಸ್, ಇದರ ಜೊತೆಗೆ ಪ್ರೈವೇಟ್ನವ್ರದ್ದು ಒಂದು ಗುಂಟ ಜಮೀನನ್ನು ಮತ್ತು ಈ ಸರ್ವಿಸ್ ರೋಡು 1 ಎಕರೆ 80 ಸೆಂಟ್ಸನ್ನು ಅಕ್ವೈರ್ ಮಾಡಿಕೊಂಡು ಯಾವ ರಾಜಕಾಲುವೆ ಪಕ್ಕದಲ್ಲಿ ಹೋಗುತ್ತೆ, ಇನ್ಫ್ಯಾಕ್ಟ್ ಯಾವುದೇ ರಾಜಕಾಲುವೆ ಮೇಯ್ನ್ ರಾಜಕಾಲುವೆ ಹೋದರೆ ಆ್ಯಸ್ ಫರ್ ಗ್ರೀನ್ ಟ್ರಿಬ್ಯುನಲ್ ಪ್ರಕಾರ 50 ಮೀಟರ್ ಅಂತರದಲ್ಲಿ ಯಾವ ಕಟ್ಟಡವನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನು ಬಿಟ್ಟು ಮಧ್ಯ ಸ್ಥಿತಿನಲ್ಲಿರುವಂಥ ಏನಾದರೂ ರಾಜಕಾಲುವೆ ಆದರೆ 25 ಮೀಟರ್ ಅಂತರ ಬಿಡಬೇಕು. ಸಣ್ಣ ರಾಜಕಾಲುವೆ ಆದರೆ ಅದು 15 ಮೀಟರ್ ಬಿಡಬೇಕು ಅಂಥೇಳಿ ಗ್ರೀನ್ ಟ್ರಿಬ್ಯುನಲ್ ಮತ್ತು ಇನ್ನಿತರ ಕೋರ್ಟ್ಗಳು ಲಾ ಲೇ ಡೌನ್ ಮಾಡಿದ್ದಾರೆ. ಆದರೆ ಇವರು ಯಾವ ರಾಜಕಾಲುವೆ ಇದೆ ಅದನ್ನು ಇವತ್ತು ಕ್ಲೋಸ್ ಮಾಡಿದ್ದಾರೆ, ಯಾವ ನೀರನ್ನು ಕಾಲುವೆಯ ಮೂಲಕ ಆ ನೀರನ್ನು ಇವರ ಲೇಔಟ್ಗೆ ಮತ್ತು ಇವರ ಮನೆಗೆ ಬಳಸ್ತಾ ಇದ್ದಾರೆ, ಇದರ ಜೊತೆಗೆ ಯಾವ ಲ್ಯಾಂಡನ್ನು ಏನು ಒತ್ತುವರಿ ಇದನ್ನು ಅಕ್ವೈರ್ ಮಾಡಿಕೊಂಡಿದ್ರು ಕರ್ನಾಟಕ ಒಳಚರಂಡಿ ಯೋಜನೆಗೆ. ಇನ್ಫ್ಯಾಕ್ಟ್ ಎಲ್ಲ ದಾಖಲಾತಿಗಳು ನನ್ನ ಹತ್ರ ಇದ್ದಾವೆ. ಆ ಯಾವ ಅಕ್ವೈರ್ ಮಾಡಿಕೊಂಡಿರ್ತಕ್ಕಂಥ ಜಾಗವನ್ನು ಸಹ ಒಳಚರಂಡಿ ವ್ಯವಸ್ಥೆಗೆ ಬಳಕೆ ಮಾಡಿಕೊಳ್ಳದೆ ಈ ಯಾವ ರಿಪಬ್ಲಿಕ್ನ ಸರ್ದಾರ ಮಿಸ್ಟರ್ ಆನಂದ್ ಸಿಂಗ್ ತನ್ನ ದರ್ಭದ ಮೂಲಕ ಈ ಜಮೀನು ಒಡೆದಿದ್ದಲ್ದೆ, ಎನ್ಕ್ರೋಚ್ ಮಾಡಿದ್ದಲ್ದೆ, ರಾಜಕಾಲುವೆ ಎನ್ಕ್ರೋಚ್ ಮಾಡಿದ್ದಲ್ದೆ, ಈ ತೂಪುಗಳನ್ನು ಮತ್ತು ಎಸ್ಕೇಪ್ ಗೇಟನ್ನು ಡಿಸ್ಟ್ರಾಯ್ ಮಾಡಿರೋದಲ್ದೆ, ಇವತ್ತು ಶೆಡ್ಯೂಲ್ ಕಾಸ್ಟ್ನ ಯಾರು ಇದನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಪೋಲಪ್ಪ ಮತ್ತು ಅವರ ಕುಟುಂಬದವರ ಮೇಲೆ ಇವತ್ತು ದಾಳಿ ನಡೆಸಿದ್ದಾರೆ, ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಆ ಹಲ್ಲೆ ನಡೆಸಿರ್ತಕ್ಕಂಥ ಅದಕ್ಕೆ ಅಷ್ಟೇ ಅಲ್ಲ, ಅವರು ಆತ್ಮಹತ್ಯೆಗೆ ಪೆಟ್ರೋಲ್ ಸುರುಕೊಂಡು ಪೊಲೀಸ್ ಕಚೇರಿಯ ಮುಂದೆ, ಎಸ್ ಪಿ ಕಚೇರಿಯ ಮುಂದೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಪೊಲೀಸ್ನವರು ಆತ್ಮಹತ್ಯೆಯ ವಿಚಾರವನ್ನು ಬಿಡ್ತಾರೆ, ಅವರ ಪ್ರಾಣಕ್ಕೆ ಕುತ್ತು ತರುವಂಥ ಥ್ರೆಟ್ ಕೊಟ್ಟಂಥ 307 ಬಿಡ್ತಾರೆ, ಅಟೆಂಪ್ಟ್ ಟು ಮರ್ಡರ್ ಅಬೇಟ್ಮೆಂಟನ್ನು ಬಿಡ್ತಾರೆ. ಆದರೆ ಇವತ್ತು ಈ ಕೇಸು ಅಷ್ಟೋ ಇಷ್ಟೋ ದಾಖಲು ಮಾಡಿದ್ದಾರೆ. ಈ ಕೇಸಿನ ಪ್ರಕಾರ ಒಂದು ಆರ್ಟಿಕಲ್ 17 ಆಫ್ ದ ಇಂಡಿಯನ್ ಪೀನಲ್ ಕೋಡ್, ಸೊ ಆಲ್ಸೋ ಸೆಕ್ಷನ್ 3 ಆಫ್ ದ ಅಟ್ರಾಸಿಟೀಸ್ ಆನ್ ಎಸ್ ಸಿ ಎಸ್ ಟಿ ಆ್ಯಕ್ಟ್ ಪ್ರಕಾರ ಇಮ್ಮಿಡಿಯೇಟ್ ಇವರನ್ನು ದಸ್ತಗಿರಿ ಮಾಡಬೇಕಾಗಿತ್ತು. ಇಲ್ಲಿವರೆಗೂ ದಸ್ತಗಿರಿ ಮಾಡಿಲ್ಲ, ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಪಾಪ ನಮ್ಮ ಪ್ರಧಾನಮಂತ್ರಿಗಳು ಯಾರು ನಾನು ಚೌಕಿದಾರ್ ಅಂತ ಹೇಳ್ತಾರೆ, ನಾ ಕಾವುಂಗ ನಾ ಕಾನೆದುಂಗ ಅಂತ ಹೇಳ್ತಾರೆ. ನೀನು ಕಾವಲುಗಾರ, ಮೊದಲು ಈ ದೇಶದಲ್ಲಿ ಇರುವಂಥ ಜನರ ರಕ್ಷಣೆಯ ಕಾವಲುಗಾರನಾಗಪ್ಪ. ಈ ದೇಶದ ಈ ರಾಜ್ಯದ ಸಂಪತ್ತನ್ನು ಉಳಿಸುವಂಥದಕ್ಕೆ ಕಾವಲುಗಾರನಾಗಪ್ಪ. ಆದರೆ ಇವತ್ತು ಇಷ್ಟೆಲ್ಲ ಮಂತ್ರಿ, ನನ್ ಅದರ್ ದನ್ ಮಿನಿಸ್ಟರ್ ಯಾರೋ ಸಾಮಾನ್ಯ ಪ್ರಜೆ ಆಗಿದೆ ಅಂದರೆ ಇಷ್ಟೊತ್ತಿಗೆ ಬಿಡ್ತಾ ಇದ್ರ? ರಾಜ್ಯದ ಕ್ಯಾಬಿನೆಟ್ ಮಿನಿಸ್ಟರ್ ಈ ರೀತಿ ಶೆಡ್ಯೂಲ್ ಕಾಸ್ಟ್ ಮೇಲೆ ದೌರ್ಜನ್ಯ ಎತ್ತಿಸಿರುವಂಥದ್ದು, ಸರ್ಕಾರಿ ಜಮೀನು, ಸರ್ಕಾರಿ ರಾಜಕಾಲುವೆ, ಸರ್ಕಾರಿ ನೀರನ್ನು ದುರ್ಬಳಕೆ ಮಾಡಿಕೊಂಡಿರುವಂಥದ್ದು,